ಈ ರಾಜಕಾರಣ, ದೇಶ, ಈ ಚುನಾವಣೆ ಏನ್ ಹೇಳ್ತೀರಿ ನಿಖಿತ್ ರಾಜ್ ಅವ್ರೆ? ಈ ಜನರ ಜಯವೇ ದೇಶದ ಜಯ. ಈ ವಿಷನರಿ ಲೀಡರ್ಸ್ ಕಡಿಮೆನ ಆ ಕಾರಣಕ್ಕೆ ಹಿಂಗಾಗ್ತಿದೆ ಏನ್ ಕತೆ? ರಾಜಕೀಯ ನಾಯಕನ ಮನಸ್ಥಿತಿಯಂತೆ ಆ ಜಿಲ್ಲೆಯ ಮತ್ತು ಆ ಊರಿನ ರಾಜಕಾರಣ ಇರುತ್ತೆ. ಡಿ ಕೆ ಶಿವಕುಮಾರ್ ಅವರು ಸಿಕ್ಕಂತ ಸುಲಭ ಅವಕಾಶ, ಆ ತರದ ಚೈತನ್ಯ ಇರತಕ್ಕಂತ ಶಕ್ತಿ ಇರತಕ್ಕಂತ ಯುವಕರಿಗೆ ಕಾಂಗ್ರೆಸ್ ಅಲ್ಲಿ ಸಿಕ್ತಿದ್ಯಾ ಅನ್ನೋ ಪ್ರಶ್ನೆ ನನ್ನ ಕಾಡುತ್ತೆ. ಒಬ್ಬ ಯುವಕನನ್ನ ಬೆನ್ನು ತಟ್ಟುವಂತ ಗುಣ ಖಂಡಿತವಾಗಿ ಕಾಂಗ್ರೆಸ್ ಗೆ. ದೇವರಾಜ್ ಅರಸು ಅವರು ಅನೇಕ ಜನ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂತ ಯುವಕರುಗಳನ್ನ ಗುರುತಿಸಿ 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 ರಾಜಕಾರಣಕ್ಕೆ ತಂದಿದ್ದರಿಂದ ಕಾಮನ್ ಮ್ಯಾನ್ ವೆಂಟ್ ಟು ಪಾರ್ಲಿಮೆಂಟ್. ತುಮಕೂರು ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಗೆದ್ದೇ ಗೆಲ್ತೀವಿ ಅಂತ ನೀವ್ ಹೇಳಕ್ ಹೊರಟಿದ್ದೀರಿ, ಏನಷ್ಟು ಭರವಸೆ ಅಂತ? ಮೋದಿ ಸರ್ಕಾರ ಬರುತ್ತೆ ಅಂತ ಅವ್ರು ಹೇಳೋದಾದ್ರೆ ಯಾಕೆ ಕಾಂಗ್ರೆಸ್ ಯಾಕೆ ಬರಲ್ಲ ಅಂತ ಯೋಚನೆ ಮಾಡುವಂತ ಜನರು ಕೂಡ ತುಮಕೂರಲ್ಲಿ ಇರ್ತಾರೆ. ಮೋದಿಯನ್ನ ಸೋಲಿಸುವುದು ಅಷ್ಟು ಸುಲಭವೇ? ಕುವೆಂಪು ಅವರು ಒಂದು ಕಾದಂಬರಿ ಬರೀಬೇಕಾದ್ರೆ ಆರಂಭದಲ್ಲೇ ಬರೆದ್ರು, ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಇದು ಎಲ್ಲಿಯೂ ನಿಲ್ಲುವುದಿಲ್ಲ. ಧರ್ಮವನ್ನ ಮುಂದಿಟ್ಕೊಂಡು ರಾಜಕಾರಣವನ್ನ ಬಿಜೆಪಿ ಮಾಡ್ತಿದೆ ಅನ್ನೋದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ. ಜನ ಅದನ್ನ ಯಾಕೆ ಒಪ್ಕೋತಿದ್ದಾರೆ ಅಂತ ಅದನ್ನ ಹೇಳಿ ಮತ್ತೆ. ಜನ ಅದನ್ನ ನಂಬಿದ್ದಾರೆ. ಕಾಂಗ್ರೆಸ್ ಮುಸಲ್ಮಾನರ ಪರ, ಬಿಜೆಪಿ ಹಿಂದೂಗಳ ಪರ ಅನ್ನೋ ಒಂದು ಟ್ರೆಂಡ್ ಸೆಟ್ ಮಾಡ್ಕೊಂಡವ್ರೆ, ಅದು ಪೊಲಿಟಿಕಲಿ ಬಿಜೆಪಿಗೆ ಲಾಭ ಆಗ್ತದೆ. ನೀವು ಒಪ್ತೀರಾ ಇದನ್ನ? ಸರ್, ಯಾವುದೇ ಸರ್ಕಾರ ಯಾವುದೇ ಒಂದು ಧರ್ಮದ ಪರ ಅಥವಾ ಧರ್ಮದ ವಿರುದ್ಧ ಇರೋದಕ್ಕೆ ಸಾಧ್ಯನೇ ಇಲ್ಲ ಸರ್. ರಾಮ ಮಂದಿರ, ಮಂದಿರದ ವಿರುದ್ಧವಾಗಿದ್ರು, ಮಸೀದಿಯ ಪರವಾಗಿದ್ರು ಕಾಂಗ್ರೆಸ್ಸಿಗರು, ಅದರ ಲಾಭ ಕ್ರೆಡ್ ಗೋಲ್ಸ್ ಬಿಜೆಪಿ. ಸ್ವಾಮಿ ವಿವೇಕಾನಂದರದ್ದು ಒಂದು ಬಹಳ ಅದ್ಭುತವಾದ ವಾಕ್ಯ ಇದೆ, ಶಿವಭಾವೇ ಜೀವ ಸೇವಾ ಅಂತ. ಮನುಷ್ಯನನ್ನ ಶಿವ ಅಂತ ತಿಳಿದು ಪೂಜೆ ಮಾಡ್ಬೇಕಪ್ಪ, ಮನುಷ್ಯನ ಬದುಕನ್ನು ಕಟ್ಟಬೇಕು ನಾವು. ಮೋದಿಜಿ ಭಾಷಣ ಮಾಡ್ತಾ ಹೇಳ್ತಾರಲ್ಲ, ಇವತ್ತು ಇಡೀ ದೇಶದಲ್ಲೆಲ್ಲ ನಾವು ಟಾಯ್ಲೆಟ್ ಕಟ್ಬಿಟ್ಟಿದ್ದೀವಿ, ಇವರೆಲ್ಲ ಹೋಗಿ ಓಟ್ ಹಾಕ್ತಿರೋದು ಟಾಯ್ಲೆಟ್ ರೂಮ್ ಅಲ್ಲೆಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಓಟ್ ಹಾಕಕ್ ಹೋಗ್ತಾರೆ. ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಇದೇ ಕಾಂಗ್ರೆಸ್ನವ್ರು ಕಟ್ಟಿದ್ದಾರೆ. ಬಿಜೆಪಿಗರು ಹೇಳಕೊಟ್ಟಿರೋದು 10 ವರ್ಷದ ನರೇಂದ್ರ ಮೋದಿಯ ಅವಧಿ ಇದೆಯಲ್ಲ, ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಅವಧಿ, 10 ವರ್ಷದ UPA 1 UPA 2 ಭ್ರಷ್ಟಾಚಾರದ ಅವಧಿ. ಇವ್ರು ಯಾರ ಮೇಲೆ ಆರೋಪ ಮಾಡ್ತಿದಾರಲ್ಲ, UPA 1 UPA 2 ಹಗರಣದಲ್ಲಿ ಮುಳುಗೋಗಿತ್ತು, ಭ್ರಷ್ಟಾಚಾರ ಮುಳುಗೋಗಿತ್ತು, ಯಾಕೆ ಅವರೆಲ್ಲ ಹೊರಗಡೆ ಇದ್ದಾರೆ ಕೇಳಿ ನೋಡೋಣ. ಅವ್ರು ಭ್ರಷ್ಟರು ಅಂತ ನಿಮ್ಗೆ ಓಟ್ ಹಾಕಿದ್ರು ನೀವು ಹೇಳ್ತಾ ಇದೀರ ತಾನೆ? ಅವ್ರ ಮೇಲೆ ಏನ್ ಕ್ರಮ ತಗೊಂಡಿದ್ದೀರಿ? ಇಫ್ ದೇ ವರ್ ಕರಪ್ಟ್ ದೇ ಶುಡ್ ಹ್ಯಾವ್ ಬೀನ್ ಇನ್ ಜೈಲ್. ಈ 10 ವರ್ಷದ ನರೇಂದ್ರ ಮೋದಿ ಸರ್ಕಾರದ ಅವಧಿ ನಿಮ್ ಕಾಮೆಂಟ್ ಏನು? ಕರ್ನಾಟಕದಲ್ಲಿ ಕಳೆದ ಸರ್ಕಾರವನ್ನು ಇವ್ರು ಕಳ್ಕೊಳ್ಳೋದಕ್ಕೆ ಬಹಳ ದೊಡ್ಡ ಕಾರಣವೇ ಭ್ರಷ್ಟಾಚಾರ. NDA ನಂಬರ್ ಏನಾಗಿರುತ್ತೆ ಈ ಸರಿ? ದೊಡ್ಡ ಸ್ಥಾನ ಸಿಗುತ್ತೆ ಕಾಂಗ್ರೆಸ್ಗೆ. ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು ಅನ್ನೋದಾದ್ರೆ ಮತ್ತೇನ್ ಕಾರಣಗಳನ್ನ ಕೊಡ್ತೀರಿ ನೀವು ಜನಕ್ಕೆ? ಒಂದ್ ಹೆಣ್ಣು ಕೊಡ್ಬೇಕಾದ್ರೆ ಅವನು ಯೋಗ್ಯನಾ ಅಯೋಗ್ಯನಾ, ನಾನು ಹೆಣ್ಣು ಕೊಟ್ರೆ ಅವ್ನು ಬಾಳಿಸ್ತಾನ, ಇವನು ಇದಕ್ಕೆ ಖಂಡಿತವಾಗಿ ಕೊಡ್ಬೇಕಾ ಅಂತ ಸಾವಿರ ಸರ್ತಿ ಯೋಚನೆ ಮಾಡ್ತೀವಲ್ಲ ಸರ್. ಅದೇ ತರ ಒಂದು ಓಟ್ ಹಾಕ್ಬೇಕಾದ್ರೆ ಈ ಹುಡುಗ ಒಳ್ಳೆಯವನ ಅನ್ನೋದನ್ನ ನೋಡಿ ಜನ ಮತ ಕೊಡ್ಬೇಕು. ಈ ಒಂದು ಚುನಾವಣೆ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಗೆ ಇಂಪಾರ್ಟೆಂಟ್? ನಾಗಲೇ ಹೇಳದಂತೆ ಕಾಂಗ್ರೆಸ್ ಒಂದು ಚಿಂತನೆ, ಇಟ್ ಹ್ಯಾಸ್ ಸೀನ್ ದ ಟಫ್ ಟೈಮ್ಸ್ ಇನ್ ದಿಸ್ ಕಂಟ್ರಿ. ಕಾಂಗ್ರೆಸ್ ಈ ಮುಂಚೆ ಕೂಡ ಸೋಲನ್ನು ಕಂಡಿದೆ, ಆದ್ರೆ ಮತ್ತೆ ಅದು ಎದ್ದು ಬಂದಿದೆ. ಈ ಸಾರಿ ಕರ್ನಾಟಕ ಜನ ಕಾಂಗ್ರೆಸ್ ಕೈ ಹಿಡಿತಾರೆ, ದೇಶದಲ್ಲೂ ಕೂಡ ಕಾಂಗ್ರೆಸ್ ಮತ್ತೆ ಬರುತ್ತೆ ಅಂತ ಹೇಳ್ತೀವಿ. ಈ ದೇಶದ ರಾಜಕಾರಣದಲ್ಲಿ ಒಂದು ಪಲ್ಲಟವನ್ನು ಸೃಷ್ಟಿ ಮಾಡುತ್ತೆ. ಅಂತಿಮವಾಗಿ ಹೇಳೋದಾದ್ರೆ ನೀವ್ ಏನ್ ಅಪೀಲ್ ಮಾಡ್ತೀರಿ ಜನಕ್ಕೆ? ನನ್ನ ರಾಜಕಾರಣ ಇಷ್ಟೇ ಸರ್, ಕಾಮನ್ ಮ್ಯಾನ್ ಪಾಲಿಟಿಕ್ಸ್. ರಾಜಕಾರಣ ದ್ವೇಷದಿಂದ ಅಲ್ಲ, ಪ್ರೀತಿಯಿಂದ ರಾಜಕಾರಣದ ಒಂದು ಹೊಸ ಚಿಂತನೆಯನ್ನು ನಾವು ಕಟ್ಟಬೇಕು. ಸರ್, ನೀವು ಚುನಾವಣೆ ಗೆಲ್ಲೋದ್ರಿಂದ MLA ಆಗ್ಬೋದು, MP ಆಗ್ಬೋದು, ಲೀಡರ್ ಆಗಕ್ಕಾಗಲ್ಲ. ಲೀಡರ್ ಇಸ್ ದ ಒನ್ ಹೂ ಕ್ಯಾನ್ ಇನ್ಫ್ಲೂಯೆನ್ಸಸ್ ದ ಮಾಸಸ್. ಎರಡ್ 2024 ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭ ಆಗಿದೆ. ನರೇಂದ್ರ ಮೋದಿ ಅವರು 3ನೇ ಬಾರಿ ನನ್ನ ನೇತೃತ್ವದಲ್ಲಿ ಸರ್ಕಾರ ಸ್ಥಾಪನೆ ಮಾಡ್ತೀವಿ, 400ಕ್ಕೂ ಅಧಿಕ ಸ್ಥಾನ ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿ ಅವರಿದ್ದಾರೆ. ಆದ್ರೆ ಇಲ್ಲ, ಭಾರತ ಪ್ರಕಾಶಿಸುತ್ತಿದೆ ಅಂತ ವಾಜಪೇಯಿ ಅವರು ಕೂಡ ಮುಂದಿನ ಚುನಾವಣೆ ಗೆಲ್ಲಕ್ಕೆ ಸಾಧ್ಯ ಆಗಲಿಲ್ಲ, ಅತಂತ್ರ ಲೋಕಸಭೆ ಸೃಷ್ಟಿಯಾಗಿತ್ತು, UPA ಫಸ್ಟ್ ಅಧಿಕಾರಕ್ಕೆ ಬಂತು. ಹಾಗಾಗಿ ಜನ ತೀರ್ಮಾನ ಮಾಡ್ತಾರೆ ಯಾರು ಅಧಿಕಾರಕ್ಕೆ ಬರಬೇಕು ಬರಬಾರ್ದು ಅನ್ನೋದು ಬಹುತೇಕರ ಕಾಂಗ್ರೆಸ್ಸಿಗರ ಚರ್ಚೆ. ರಾಜಕಾರಣ ಅನ್ನೋದು ಯಾರಪ್ಪನ ಮನೆ ಸ್ವತ್ತಲ್ಲ, ಇದನ್ನು ಪಾಳೆಗಾರಿಕೆ ಕಲ್ಚರ್ ಅಲ್ಲ. ಊರುದ್ದಾರ ಮಾಡುವಂಥ ವ್ಯಕ್ತಿತ್ವ ಇರೋರು, ಯೋಗ್ಯತೆ ಇರೋರು, ಅರ್ಹತೆ ಇರೋರು ರಾಜಕೀಯ ಬರಬೇಕು ಅನ್ನೋದು ನಮ್ಮ ಒತ್ತಾಸೆ. ನನಗೆ ಒಬ್ಬ ವ್ಯಕ್ತಿಯನ್ನು ಮಾತಾಡ್ಸಿದ್ದೀನಿ, ನನ್ನ ಮುಂದೆ ಇದ್ದಾರೆ ನಿಖಿತ್ ರಾಜ್ ಮೌರ್ಯ ಅವರು.